ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂತಮಡ್ಡ ಮನ್ನಿನಾದ ವಡ್ಡ ಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನ ಶಿವ ಶಿವಂ. ಶಿವನ ದಟ್ಟವಾದ ಜಟೆಯೊಳಗಿಂದ ಹರಿದು ಬರುವ ಗಂಗೆಯ ನೀರು ಭೂಮಿಯನ್ನು ಪವಿತ್ರಗೊಳಿಸುತ್ತಿದೆ. ಅವನ ಕಂಠದ ಮೇಲೆ ಉನ್ನತವಾಗಿ ಅಲಂಕರಿಸಿದ ಭುಜಂಗಮಾಲೆ ಅಂದರೆ ನಾಗ ಮೆರೆಯುತ್ತಿದೆ. ಡಮರುಗದ ಡಮ್ ಡಮ್ ಎನ್ನುವ ಘೋಷಣೆಯಿಂದಲೇ ಶಿವನು ಭಯಾನಕವೂ ಶಕ್ತಿಶಾಲಿಯೂ ಆದ ತಾಂಡವ ನೃತ್ಯವನ್ನು ಆರಂಭಿಸುತ್ತಾನೆ. ಅಂತಹ ಶಿವನು ನಮಗೆ ಸದಾ ಮಂಗಳವನ್ನೇ ನೀಡಲಿ. ಜಟಾಕಟಾಹ ಸಂಭ್ರಮ ಭ್ರಮ ನಿಲಿಂಬ ನಿರ್ಝರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗಜ್ವಲಲ್ಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಶಿವನ ಜಟೆಗಳೊಳಗೆ ಸ್ವರ್ಗ ನದಿಗಳ ಜಲಪ್ರವಾಹ ಅಲೆಗಳಂತೆ ತಿರುಗಾಡುತ್ತಿದೆ. ಆ ಅಲೆಗಳು ಅವನ ತಲೆಯ ಮೇಲೆ ಸುಂದರವಾಗಿ ಆಡುವಂತೆ ಕಾಣುತ್ತವೆ. ಅವನ ಲಲಾಟದಲ್ಲಿ ಪ್ರಚಂಡವಾಗಿ ಒತ್ತಿಕೊಂಡಿರುವ ಅಗ್ನಿಯ ಜ್ವಾಲೆ ಅಜ್ಞಾನವನ್ನು ದಹಿಸುತ್ತದೆ. ಅರ್ಧಚಂದ್ರನನ್ನು ಶಿರಸ್ಸಿನಲ್ಲಿ ಧರಿಸಿದ ಆ ಶಿವನ ಮೇಲೆ ಪ್ರತಿಕ್ಷಣವೂ ನನ್ನ ಮನಸ್ಸು ಮಾರು ಹೋಗಿದೆ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೆ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದ ಮೇತು ವಸ್ತುನಿ. ಪರ್ವತರಾಜನ ಪುತ್ರಿಯಾದ ಪಾರ್ವತಿಯೊಂದಿಗೆ ಆಟವಾಡುವ ಸುಂದರ ಬಂಧುವಾದ ಶಿವನು ಎಲ್ಲ ದಿಕ್ಕುಗಳಲ್ಲೂ ಆನಂದವನ್ನು ಹರಡುವ ಶಕ್ತಿಯುಳ್ಳವನು. ಅವನ ಕೃಪೆಯ ಒಂದು ದೃಷ್ಟಿಯೇ ಭಯಾನಕ ಸಂಕಟಗಳನ್ನೂ ತಡೆಯಬಲ್ಲದು. ಅಂತಹ ದಿಗಂಬರನಾದ ಶಿವನಲ್ಲಿ ನನ್ನ ಮನಸ್ಸು ಸದಾ ಲೀನವಾಗಿರಲಿ. ಜಟಾಭುಜಂಗ ಪಿಂಗಲ ಸ್ಫುರತ್ ಪ್ರಣಾಮಣಿ ಪ್ರಭಾ ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೆ ಮದಾಂಧ ಸಿಂಧುರ ಸ್ಫುರತ್ವ ಗುತ್ತರೀಯ ಮೇದುರೆ ಮನೋವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ಶಿವನ ಜಟೆಗಳಲ್ಲಿರುವ ನಾಗಗಳ ಫಣಿಗಳ ಮೇಲೆ ಮಣಿಗಳ ಪ್ರಕಾಶ ಮಿನುಗುತ್ತಿದೆ. ದಿಕ್ಕುಗಳೆಂಬ ವಧುಗಳ ಮುಖಗಳು ಕುಂಕುಮದಂತೆ ರಂಜಿತವಾಗಿವೆ. ಮದದಿಂದ ಉಕ್ಕುವ ಗಜದಂತೆ ಶಕ್ತಿಶಾಲಿಯಾದ ಅವನ ಚರ್ಮವೇ ಅವನ ಉಡುಪಾಗಿದೆ. ಭೂತಗಳ ಅಧಿಪತಿಯಾದ ಆ ಶಿವನು ಅದ್ಭುತವಾದ ಆನಂದವನ್ನು ಹೊತ್ತುಕೊಂಡಿದ್ದಾನೆ. ಓಂ ನಮಃ ಶಿವಾಯ. ಸಹಸ್ರಲೋಚನ ಪ್ರಭೃತ್ಯ ಶೇಷಲೇಖ ಶೇಖರ ಪ್ರಸೂನ ಧೂಲಿ ಧೋರಣಿ ವಿಧೂಸರಾಂಘ್ರಿ ಪೀಠ ಭುಜಂಗ ರಾಜಮಾಲಯಾ ನಿಬದ್ಧ ಜಾಟ ಜೂಟಕ ಶ್ರೀಯೈ ಚಿರಾಯ ಜಾಯತಾಂ ಚಕೋರ ಬಂಧು ಶೇಖರ. ಇಂದ್ರನಂತಹ ಸಾವಿರ ಕಣ್ಣಿನ ದೇವತೆಗಳಿಂದ ಪೂಜಿಸಲ್ಪಡುವ ಶ್ರೇಷ್ಠನಾದ ಶಿವನು ಹೂವಿನ ರೇಣುಗಳಿಂದ ಅವನ ಪಾದಗಳು ಶೋಭಿಸುತ್ತಿವೆ. ನಾಗರಾಜನನ್ನು ಹಾರವಾಗಿ ಧರಿಸಿ ಜಟಾಜೂಟವನ್ನು ಕಟ್ಟಿಕೊಂಡಿರುವ ಅವನು ಚಂದ್ರನನ್ನು ಶಿರಸ್ಸಿನಲ್ಲಿ ಧರಿಸಿದ ಪರಮೇಶ್ವರನು. ಅಂತಹ ಶಿವನು ನಮಗೆ ದೀರ್ಘಕಾಲ ಶ್ರೀಮಂತಿಕೆಯನ್ನು ನೀಡಲಿ. ಲಲಾಟ ಚತ್ವರಜ್ವಲ ಧನಂಜಯ ಸ್ಫುಲಿಂಗ ಭಾನಿ ಪೀತ ಪಂಚಸಾಯಕಂ ನಮನ್ನಿಲಿಂಪ ನಾಯಕಂ ಸುಧಾಮಯೂಖಲೇಖಯಾ ವಿರಾಜಮಾನ ಶೇಖರಂ ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನಃ. ಶಿವನ ಲಲಾಟದ ಮಧ್ಯದಲ್ಲಿ ಹೊತ್ತಿಕೊಂಡಿರುವ ಅಗ್ನಿ ಕಾಮನ 5 ಬಾಣಗಳನ್ನೇ ಸುಟ್ಟು ಹಾಕಿತು. ದೇವತೆಗಳ ನಾಯಕನೂ ತಲೆಬಾಗುವಂತಹ ಆ ಮಹಾಶಿವನು ಅಮೃತದಂತೆ ಪ್ರಕಾಶಿಸುವ ಚಂದ್ರರೇಖೆಯಿಂದ ಶಿರಸ್ಸಿನಲ್ಲಿ ಅಲಂಕರಿತನಾಗಿದ್ದಾನೆ. ಕಪಾಲವನ್ನು ಧರಿಸಿದ ಆ ಶಿವನ ಜಟಾಜೂಟ ನಮಗೆ ಮಂಗಳವನ್ನು ನೀಡಲಿ. ಕರಾಲ ಭಾಲ ಪಂಡಿಕಾ ಧಗಜ್ವಲ ಧನಂಜಯಾಹುತೀಕೃತ ಪ್ರಚಂಡ ಪಂಚಸಾಯಕೆ ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರ ಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ. ಭಯಾನಕ ಲಲಾಟದಲ್ಲಿ ಹೊತ್ತಿಕೊಂಡಿರುವ ಅಗ್ನಿಯಿಂದ ಕಾಮನನ್ನು ಸಂಪೂರ್ಣವಾಗಿ ದಹಿಸಿದ ಶಿವನು ಪಾರ್ವತಿಯ ಉರುಳಿದ ಉರುಳಿನ ಸೌಂದರ್ಯವನ್ನೇ ಚಿತ್ರವಾಗಿ ಕಲ್ಪಿಸಿದ ಮಹಾಶಿಲ್ಪಿ. 3 ಕಣ್ಣುಳ್ಳ ಆ ಪರಮೇಶ್ವರನಲ್ಲೇ ನನ್ನ ಬುದ್ಧಿ ಮನಸ್ಸು ಸಂಪೂರ್ಣವಾಗಿ ನೆಲೆಸಿರಲಿ. ನವೀನ ಮೇಘ ಮಂಡಲಿ ನಿರುದ್ಧ ದುರ್ಧರ ಸ್ಫುರ ಕುಹೂ ನಿಶೀಥಿನಿ ತಮಃ ಪ್ರಬಂಧ ಬದ್ಧ ಕಂಧರ ನಿಲಿಂಪ ನಿರ್ಝರೀಧರ ಸ್ತನೋತು ಕೃತ್ತಿ ಸಿಂಧುರ ಕಲಾನಿಧಾನ ಬಂಧುರ ಶ್ರಿಯಂ ಜಗದ್ಧುರಂಧರ. ನವೀನ ಮೋಡಗಳ ಗುಂಪಿನಂತೆ ಘನವಾಗಿರುವ ಅಂಧಕಾರವನ್ನೇ
ತನ್ನ ಕಂಠದಲ್ಲಿ ಧರಿಸಿದವನಂತೆ ಕಾಣುವ ಶಿವನು, ಗಂಗೆಯನ್ನು ಹೊತ್ತುಕೊಂಡಿರುವ ಮಹಾದೇವನು, ಕಾಲದ ನಿಧಿಯಂತಿರುವ ಚಂದ್ರನಿಗೆ ಬಂಧುವಾದ ಅವನು, ಇಡೀ ಜಗತ್ತಿನ ಭಾರವನ್ನೇ ಧರಿಸಿದ ಶಕ್ತಿಶಾಲಿ. ಅಂತಹ ಶಿವನು ನಮಗೆ ಐಶ್ವರ್ಯ ಮತ್ತು ಮಂಗಳವನ್ನು ನೀಡಲಿ. ಪ್ರಫುಲ್ಲ ನೀಲ ಪಂಕಜ ಪ್ರಪಂಚ ಕಾಲಿಮ ಪ್ರಭಾವಲಂಬಿ ಕಂಠ ಕಂದಲಿ ರುಚಿ ಪ್ರಬದ್ಧ ಕಂಧರಂ ಸ್ಮರಚ್ಛಿದಂ ಪುರಚ್ಛಿದಂ ಭವಚ್ಛಿದಂ ಮಖಚ್ಛಿದಂ ಗಜಚ್ಛಿದಾಂಧಕಚ್ಛಿದಂ ತಮಂತಕಚ್ಛಿದಂ ಭಜೆ. ಪೂರ್ಣವಾಗಿ ಅರಳಿದ ನೀಲಕಮಲದಂತೆ ಶ್ಯಾಮವರ್ಣದಲ್ಲಿ ಪ್ರಕಾಶಿಸುವ ಶಿವನು ಕಂಠದಲ್ಲಿ ಸೌಂದರ್ಯದಿಂದ ಅಲಂಕರಿತನಾಗಿದ್ದಾನೆ. ಕಾಮವನ್ನು ಸಂಹರಿಸಿದವನು, ತ್ರಿಪುರಾಸುರನನ್ನು ನಾಶ ಮಾಡಿದವನು, ಜನ್ಮ ಮರಣದ ಬಂಧನವನ್ನು ಕಡಿದು ಹಾಕುವವನು, ಯಜ್ಞಗಳಲ್ಲಿ ಅಹಂಕಾರವನ್ನು ನಾಶ ಮಾಡಿದವನು, ಗಜಾಸುರ ಮತ್ತು ಅಂಧಕಾಸುರನನ್ನು ಸಂಹರಿಸಿದವನು, ಮೃತ್ಯುವನ್ನೇ ಗೆದ್ದ ಮಹಾಕಾಲನಾದ ಅವನನ್ನು ನಾನು ಭಜಿಸುತ್ತೇನೆ. ಅಖರ್ವ ಸರ್ವ ಮಂಗಲಾ ಕಲಾ ಕದಂಬ ಮಂಜರಿ ರಸ ಪ್ರವಾಹ ಮಾಧುರಿ ವಿಜೃಂಭಣಾ ಮಧುವ್ರತಂ ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಖಾಂತಕಂ ಗಜಾಂತಕಾಂಧಕಾಂತಕಂ ತಮಂತಕಾಂತಕಂ ಭಜೆ. ಅಹಂಕಾರವಿಲ್ಲದ ಸರ್ವಮಂಗಳ ಸ್ವರೂಪನಾದ ಶಿವನು ಕಲೆಯು, ಸೌಂದರ್ಯವು, ಮಧುರತೆಯು ಒಟ್ಟಿಗೆ ಹರಿಯುವಂಥವನು. ಕಾಮನ ಸಂಹಾರಕ, ತ್ರಿಪುರ ಸಂಹಾರಕ, ಜನ್ಮ ಬಂಧನ ನಾಶಕ, ಅಹಂಕಾರದ ಯಜ್ಞವನ್ನೇ ನಾಶ ಮಾಡಿದವನು, ಗಜಾಸುರ ಮತ್ತು ಅಂಧಕಾಸುರ ಸಂಹಾರಕ, ಮೃತ್ಯುವನ್ನೇ ಸಂಹರಿಸುವ ಶಕ್ತಿಯುಳ್ಳ ಅವನನ್ನು ನಾನು ಭಜಿಸುತ್ತೇನೆ. ಜಯದ್ವದ ಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸ ವಿನಿರ್ಗಮತ್ಕ್ರಮ ಸ್ಫುರತ್ ಕರಾಲ ಭಾಲ ಹವ್ಯವಾಢಿಮಿದ್ಧಿಮಿದ್ಧಿಮಿಧ್ವನನ್ ಮೃದಂಗ ತುಂಗ ಮಂಗಲ ಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವ. ಭಯಾನಕವಾಗಿಯೂ ಅದ್ಭುತವಾಗಿಯೂ ಮಿಂಚುವ ಶಿವನ ತಾಂಡವ ನೃತ್ಯ ಅವನ ಉಸಿರಿನಿಂದ ಹೊರಬರುವಂತೆ ಕಾಣುವ ನಾಗಗಳ ಚಲನೆಯೊಂದಿಗೆ ಅವನ ಲಲಾಟದಲ್ಲಿ ಹೊತ್ತಿಕೊಂಡಿರುವ ಪ್ರಚಂಡ ಅಗ್ನಿಯನ್ನು ಇನ್ನಷ್ಟು ಉರಿಸುತ್ತಿದೆ. ಡಮರುಗ ಮತ್ತು ಮೃದಂಗದ ಗಂಭೀರ ಧ್ವನಿಗಳು ಆ ನೃತ್ಯದ ತಾಳವನ್ನು ನಿಯಂತ್ರಿಸುತ್ತವೆ. ಅಂತಹ ಭಯಂಕರವೂ ಮಹಾಮಂಗಳವೂ ಆದ ತಾಂಡವ ನೃತ್ಯ ಮಾಡುವ ಶಿವನೇ ಪರಮೇಶ್ವರನು. ವಿಚಿತ್ರ ಕಲ್ಪಯೋ ಭುಜಂಗ ಮೌಕ್ತಿ ಕತ್ರಜೋ ಗರಿಷ್ಠ ರತ್ನಲೋಷ್ಟಯೋ ಸುರುದ್ವಿಪಕ್ಷ ಪಕ್ಷಯೋ ಕೃಷ್ಣಾರವಿಂದ ಚಕ್ಷುಷೋ ಪ್ರಜಾಮಹಿ ಮಹೇಂದ್ರಯೋ ಸಮ ಪ್ರವೃತ್ತಿ ಕಕ್ಕದಾ ಸದಾ ಶಿವಂ ಭಜಾಮ್ಯಹಂ. ಮೃಗಚರ್ಮ ಮತ್ತು ರತ್ನಗಳ ನಡುವೆ, ಹಾವುಗಳ ಹಾರ ಮತ್ತು ಮುತ್ತಿನ ಸರಗಳ ನಡುವೆ, ಮಿತ್ರ ಮತ್ತು ಶತ್ರುಗಳ ನಡುವೆ, ಮಣ್ಣು ಮತ್ತು ರತ್ನಗಳ ನಡುವೆ, ದೇವತೆಗಳ ಮತ್ತು ಸಾಮಾನ್ಯ ಪ್ರಜೆಯ ನಡುವೆ, ರಾಜ ಮತ್ತು ರೈತನ ನಡುವೆ ಯಾವುದಕ್ಕೂ ಭೇದ ಮಾಡದೆ ಎಲ್ಲವನ್ನೂ ಸಮಾನವಾಗಿ ನೋಡುವ ಆ ಸದಾಶಿವನನ್ನು ನಾನು ಯಾವಾಗ ಭಜಿಸಬಲ್ಲೆ? ಕದಾನಿಲಿಂಪ ನಿರ್ಜರಿ ನಿಕುಂಜ ಕೋಟರೆ ವಸನ್ ವಿಮುಕ್ತ ದುರ್ಮತಿ ಸದಾ ಶಿರಸ್ಥ ಮಂಜಲಿಂಬಹನ್ ವಿಮುಕ್ತ ಲೋಲಲೋಚನೋ ಲಲಾಮ ಬಾಲ ಲಗ್ನ ಕಲ ಶಿವೇತಿ ಮಂತ್ರ ಮುಚ್ಚರನ್ ಕದಾ ಸುಖೀ ಭವಾಮ್ಯಹಂ. ಸ್ವರ್ಗದ ನದಿಗಳ ಕಾಡಗುಂಜಗಳಲ್ಲಿ ವಾಸಿಸುತ್ತಾ ಲೋಕದ ದುರ್ಮತಿಗಳನ್ನು ತ್ಯಜಿಸಿ ಶಿರಸ್ಸಿನಲ್ಲಿ ಸದಾ ಅಂಜಲಿಯನ್ನು ಹಿಡಿದುಕೊಂಡು ಚಂಚಲ ದೃಷ್ಟಿಯನ್ನು ದೂರ ಮಾಡಿ ಲಲಾಟದಲ್ಲಿ ವಿಭೂತಿಯನ್ನು ಧರಿಸಿ ಶಿವ ಎನ್ನುವ ಮಂತ್ರವನ್ನು ಜಪಿಸುತ್ತಾ ನಾನು ಯಾವಾಗ ಸದಾ ಸುಖಿಯಾಗಿರಬಲ್ಲೆ? ಇದಂ ಹಿ ನಿತ್ಯಮೇವ ಮುಕ್ತ ಮುಕ್ತಮೋತ್ತಮಂ ಸ್ತವಂ ಪಠನ್ ಸ್ಮರನ್ ಬ್ರುವನ್ನರೋ ವಿಶುದ್ಧಿಮೇತಿ ಸಂತತಂ ಹರೇ ಗುರೌ ಸುಭಕ್ತಿಮಾಶು ಯಾತಿ ನಾನ್ಯಥಾ ಗತಿಂ ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ. ಯಾರು ಈ ಶ್ರೇಷ್ಠವಾದ ಶಿವತಾಂಡವ ಸ್ತೋತ್ರವನ್ನು ಪ್ರತಿದಿನ ಪಠಿಸುತ್ತಾರೋ, ಸ್ಮರಿಸುತ್ತಾರೋ, ಉಚ್ಚರಿಸುತ್ತಾರೋ ಅವರು ನಿರಂತರವಾಗಿ ಮನಶುದ್ಧಿಯನ್ನು ಪಡೆಯುತ್ತಾರೆ. ಅವರು ಶಿವನಲ್ಲಿ ಮತ್ತು ಗುರುವಿನಲ್ಲಿ ಅಚಲವಾದ ಭಕ್ತಿಯನ್ನು ಹೊಂದುತ್ತಾರೆ. ದೇಹಧಾರಿಗಳಾದ ನಮಗೆ ಮೋಹವನ್ನು ದೂರ ಮಾಡುವ ಏಕಮಾತ್ರ ಮಾರ್ಗವೇ ಶಂಕರನ ಧ್ಯಾನವಾಗಿದೆ.